ಮಂಡ್ಯ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಿದೆ. ಭಾರಿ ಮಳೆ ಹಿನ್ನೆಲೆ ಚಿಕ್ಕಮಂಡ್ಯ ರಸ್ತೆ ಬೀದಿಗಳು ಜಲಾವೃತವಾಗಿದ್ದು ನಿನ್ನೆ ಸುರಿದಂತ ಧಾರಾಕಾರ ಮಳೆಯಿಂದಾಗಿ ಸ್ಲಮ್ ನಿವಾಸಿಗಳ ಮನೆಗಳಿಗೆ ನೀರು ನುಗ್ಗುವಂತಾಗಿದೆ. ಜನ ನಡೆದಾಡೋಕ್ಕಲ್ಲ, ಮನೆಯಿಂದ ಮೇಲ್ಛಾವಣಿ ಏರಿ ಇದೀಗ ರಕ್ಷಣೆಗೆ ಮೊರೆ ಹೋಗಿದ್ದಾರೆ. ಇನ್ನು ಮಂಡ್ಯ ನಗರದಲ್ಲೇ ತೆಪ್ಪದ ಮೂಲಕ ವಯಸ್ಸಾದ ಅಜ್ಜ ಅಜ್ಜಿಯನ್ನ ರಕ್ಷಣೆ ಮಾಡತಕ್ಕಂತ ಘಟನೆ ಕೂಡ ನಡೆದಿದೆ. ಸಚಿವ ನಾರಾಯಣಗೌಡ ಮತ್ತು ಶಾಸಕ ಶ್ರೀನಿವಾಸ್ ಹಿಂದೆ ಮಳೆ ಆಗಿದ್ದಾಗ ಸ್ಲಮ್ ನಿವಾಸಿಗಳಿಗೆ ಭೇಟಿ ಕೊಟ್ಟು ನಿಮ್ಮ ರಕ್ಷಣೆ ಮಾಡೋದು ಮತ್ತೆ ಸುರಕ್ಷತಾ ದೃಷ್ಟಿಯಿಂದ ಅನುಕೂಲ ಮಾಡ್ಕೊಡ್ತೀವಿ ಅಂತ ಭರವಸೆನ ಕೊಟ್ಟಿದ್ರು. ಆದರೆ ಇದು ಯಾವುದು ಸಹ ಈಡೇರಿಲ್ಲ. ಏನಿಲ್ಲ, ಈ ಬಾರಿಯೂ ಸಹ ಮಂಡ್ಯ ಚಿಕ್ಕ ಮಂಡ್ಯ ಕಂಪ್ಲೀಟ್ ಮುಳುಗಡೆ ಆಗಿದ್ದು ಜನ ಸರ್ಕಾರಕ್ಕೆ ಶಾಸಕರಿಗೆ ಸಚಿವರಿಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ.